ಫೈನಲಿ ಇವತ್ತು ಬೆಳಿಗ್ಗೆ ಟೈಮ್ ಆಗಿರೋದೆ ಗೊತ್ತಾಗಲಿಲ್ಲ. ಈಗ ಕರೆಕ್ಟು ಟೈಮು 11:33 ಆಗೈತೆ. ರೂಮಿಂದ ಇವಾಗ ಲೋಕಲ್ ಬಸ್ ಇರುತ್ತಲ್ಲ, ಸೊ ಆ ಬಸ್ನ ನಾವು ಇದು ಮಾಡಿ ಇಲ್ಲಿ ಲೋಕಲಲ್ಲಿ ಏನೇನು ಕಾಣುತ್ತೆ ಅನ್ನೋದನ್ನು. ಇಲ್ಲಂತೂ ನಾಯಿ ನೋಡೋಕ್ಕೂ ಎಷ್ಟು ಚೆನ್ನಾಗೈತೆ. ಸಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಡಿಫ್ರೆಂಟು ಡಾಗ್ಸ್ಗಳಿರೋದು. ಇಲ್ಲಿನ ರೋಡ್ಗಳಂತೂ ನೋಡಿ ಎಷ್ಟು ಫ್ರೆಂಡ್ಲಿ ಆಗಿರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಆಮೇಲೆ ಕಾರ್ಗಳೆಲ್ಲೂ ತುಂಬ ಡ್ರೈವಿಂಗ್ ಸೆನ್ಸ್ ಇದೆ ಇಲ್ಲಿ. ಹೀಗೆ ಈ ಟ್ರ್ಯಾಕಲ್ಲೇ ರನ್ ಮಾಡಬೇಕು, ಈ ಟ್ರ್ಯಾಕಲ್ಲೇ ಇರಬೇಕು ಅನ್ನೋದನ್ನು. ಆ್ಯಕ್ಚುಲಿ ಬಸ್ಸು ಬಂತು ನೋಡಿ, ಅದು ಬಸ್ಸು ಇದೇ ಜಾಗದಲ್ಲಿ ನಿಲ್ಲಬೇಕು, ಇಲ್ಲೇ ಇರಬೇಕು ಅನ್ನೋದು ಎಲ್ಲ. ಪ್ರತಿಯೊಂದು ಬಸ್ ಸ್ಟಾಪ್ಗಳಲ್ಲೂ ಎಲ್ಲಿಂದ ಎಲ್ಲೋಗುತ್ತೆ ಹೇಗೆ ಅನ್ನೋದನ್ನು ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಆ ಬಸ್ಸು ಅದೇ ಬ್ಲೂ ಟ್ರ್ಯಾಕು ಮತ್ತು ಗ್ರೀನ್ ಟ್ರ್ಯಾಕ್ ಅಂತಿದೆ ಅಂತೆ. ಸೊ ಈ ಟ್ರ್ಯಾಕಲ್ಲಿ ನೋಡಿಕೊಂಡು ನಾವು ಯಾವುದು ಪ್ಲೇಸ್ಗೆ ಹೋಗಬೇಕು ಅನ್ನೋದನ್ನು ನೋಡಿಕೊಂಡು ನಾವು ಆ ಬಸ್ ಹತ್ತಿದ್ರೆ ನಮಗೆ ಸೀದಾ ಕರ್ಕೊಂಡೋಗ್ಬಿಡುತ್ತೆ. ಎನಿವೇ, ನಾವು ಹೇಳ್ದಂಗೆ ಇಲ್ಲಿ ತುಂಬ ರೂಲ್ಸು ರೆಗ್ಯುಲೇಷನ್ಸ್ಗಳಿದೆ, ಮತ್ತು ತುಂಬ ಹೈಲಿ ರಿಸ್ಕ್ ಅಂದ್ಕೋಬೇಕು. ಯಾಕೆಂದರೆ ನಮ್ಮ ಭಾರತದವ್ರು ಬಂದಾಗ ಹೇಗೆ ಅಂದರೆ ಹಾಗೆ ಇರ್ಬೋದು, ಬಟ್ ಆದರೆ ಈ ಸಿಂಗಾಪುರ್ನಲ್ಲಿ ಆ ಥರ ಎಲ್ಲ ಇಲ್ಲವೇ ಇಲ್ಲ. ಮತ್ತು ಹೇಳಬೇಕು ಅಂದರೆ ತುಂಬ ಶಿಸ್ತು ಮೇಂಟೈನ್ ಮಾಡ್ತಾರೆ. ಕ್ಲೀನ್ ಸಿಟಿ ಆಗಿರೋದ್ರಿಂದ ನಾನು ನೋಡ್ದಂಗೆ ಎಲ್ಲೂ ಕೂಡ ಕಸಗಳು ಕಾಣೋದೇ ಇಲ್ಲ. ಅಲ್ಲಲ್ಲಿ ಡಸ್ಟ್ಬಿನ್ಗಳೈತೆ. ತುಂಬ ಅಂದರೆ ತುಂಬ ವೈಡ್ ರೋಡ್ಗಳೇ ಇರೋದು, ತುಂಬ ದೊಡ್ಡ ರೋಡ್ಗಳು. ಹೈಯೆಸ್ಟು ಜನಸಂಖ್ಯೆ ಇದ್ದಾರೆ, ಆದರೂ ಇದ್ರೂ ಕೂಡ ಇಲ್ಲಿ ಅಷ್ಟು ಕ್ಲೀನು ಮೇಂಟೈನ್ ಮಾಡ್ತಾರೆ. ಇಲ್ಲಿ ವೆಹಿಕಲ್ಗಳಂತೂ ನಾನು ನೋಡ್ದಂಗೆ ಒಂದು 2-3 ಡೇಸ್ ಬ್ಯಾಕಲ್ಲೇನೋ ಒಂದು ಚಿಕ್ಕ ಆಕ್ಸಿಡೆಂಟ್ ಅಂತ ಆಗಿದ್ದು. ಅದೇ ಆಕ್ಸಿಡೆಂಟ್ ಅಂತ ಅಂದರೆ ಅದು ನಿಂತಿರ್ಬೇಕಾದ್ರೆ ಲೈಟಾಗಿ ಬಂದು ಸೈಕಲ್ ಒಂದು ಟಚ್ ಮಾಡಿದಂತೆ. ಅದು ದೊಡ್ಡ ಇಶ್ಯೂ ಇಲ್ಲಿ. ಸೊ ಅದು ಕೂಡ ಆಗಬಾರ್ದು, ಅಷ್ಟು ವೆಲ್ ಮೇಂಟೈನ್ ಮಾಡ್ತಾರೆ ಇಲ್ಲಿ. ಮತ್ತು ತುಂಬ ಚೆನ್ನಾಗಿದೆ. ನಮ್ಮ ಭಾರತದವ್ರು ಬಂದ್ರೂ ಕೂಡ ಆರಾಮಾಗಿ ಇಲ್ಲಿ ಕೆಲಸ ಕಾರ್ಯ ಮಾಡಿಕೊಂಡು ಒಳ್ಳೆ ಸಂಪಾದನೆ ಮಾಡ್ಕೊಂಡು ಹೋಗ್ಬೋದು. ಮತ್ತು ಎಲ್ಲ ದುಡ್ಡು ಜಾಸ್ತಿನೇ ಇಲ್ಲಿ. ವೆಹಿಕಲ್ಗಳಂತೂ ತುಂಬ ಖುಷಿಯಾಗುತ್ತೆ. ವೆಹಿಕಲ್ ಕ್ರೈಸ್ ಇರೋರಿಗಂತೂ ಇಲ್ಲಿ ಬಂದರೆ ಅಷ್ಟು ವೆಹಿಕಲ್ಗಳು ತಿರುಗಾಡ್ತಾ ಇರ್ತವೆ ನೋಡಿ. ಸಿಂಗಾಪುರಲ್ಲಿ ಈಗ ಮೈನ್ ಸಿಟಿಲಿ ಯಾವ್ದಾದ್ರು ಒಂದು ಒಳ್ಳೆ ಪ್ಲೇಸ್ನ ಚೂಸ್ ಮಾಡಿ ಇವಾಗ ಅಲ್ಲೋಗಿ ಅಲ್ಲಿ ಏನೇನಿದೆ ಏನು ಇರ್ತ ಅನ್ನೋದನ್ನ ಎಕ್ಸ್ಪ್ಲೋರ್ ಮಾಡ್ತೀನಿ. ನಿಮಗೆಲ್ಲದಕ್ಕಿಂತ ಮೇಯ್ನಾಗಿ ಒಂದು ಮರಿದಂತೆಯೇ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಭಾರತದ ಮೂಲೆ ಆಗಿರುವಂತಹ HD ಕೋಟೆಯಲ್ಲಿರೋ ಧನ್ರಾಜ್ ಅನ್ನೋನು ಒಬ್ಬ ವ್ಯಕ್ತಿ ಅಷ್ಟು ಚಿಕ್ಕ ಊರಿಂದ ಬಂದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಬಾಡಿ ಬಿಲ್ಡಿಂಗ್ ಶೋ ಮಾಡ್ತಾ ಇದ್ದಾನೆ. ಸೊ ಅವ್ರದನ್ನ ಕಂಪ್ಲೀಟ್ ನಾನು ಎಕ್ಸ್ಪ್ಲೋರ್ ಮಾಡ್ತೀನಿ. ಬಾಡಿ ಬಿಲ್ಡಿಂಗ್ ಶೋದು ಆಲ್ಮೋಸ್ಟ್ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಯಾರೂ ಬ್ಲಾಗ್ಸ್ ಮಾಡಿಲ್ಲ, ನನಗೆ ಗೊತ್ತಿರೋ ಹಂಗೆ. ಫಸ್ಟ್ ಟೈಮು ನಾನು ಬ್ಲಾಗ್ ಮಾಡ್ತಾ ಇದ್ದೀನಿ, ಅದನ್ನು ಸಪೋರ್ಟ್ ಮಾಡಿ ದಯವಿಟ್ಟು. ತೋರಿಸ್ತೀನಿ ನಾನು ನಮ್ಮ ಭಾರತದವ್ರದ್ದು ಮೊದಲನೇ ಟೈಮು ಇಂಟರ್ನ್ಯಾಷನಲ್ ಲೆವೆಲಿಗೆ ಬಂದು ಬಾಡಿ ಬಿಲ್ಡಿಂಗ್ ಶೋ ಮಾಡ್ತಾ ಇರೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ಯೂಸ್ಫುಲ್ ಆಗುತ್ತೆ ಅಂತಲೇ ಕೂಡ ನಾನು ಎಕ್ಸ್ಪ್ಲೋರ್ ಮಾಡ್ತೀನಿ. ಇದನ್ನು ಹೇಗೆ ಏನು ಎತ್ತರದ ಪ್ರೋಸೆಸ್ನೂ ಕೂಡ ಅದನ್ನು ಕೂಡ ನಾನು ಡೀಟೇಲ್ನ ಅವ್ರ ಹತ್ರ ಕರೆಕ್ಟ್ ಮಾಡ್ಕೋತೀನಿ. ಇವತ್ತು ಬಾಡಿ ಬಿಲ್ಡಿಂಗ್ ಶೋ ಇದೆ, ಈ ಶೋನ ನಾನು ಎಕ್ಸ್ಪ್ಲೋರ್ ಮಾಡ್ತೀನಿ. ನೋಡಿ ಖುಷಿ ಪಡಿ, ಹಾಗೆ ನಮ್ಮ ಭಾರತದವ್ರು ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇರಿ. ವಿದೇಶಕ್ಕೆ ಹೋಗಿ ಬಂದವ್ರನ್ನ ಅವ್ರ ಎಕ್ಸ್ಪೀರಿಯೆನ್ಸ್ಗಳನ್ನ ತಿಳ್ಕೊಂಡು ನೀವು ಆ ಕಂಟ್ರಿಗೆ ಹೋಗೋದಾದ್ರೆ ತುಂಬ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಯಾಕೆಂದರೆ ನಾನು ಕೂಡ ಹಾಗೆ ಮಾಡಿದ್ದು, ಅದಕ್ಕೆ ನನಗೆ ಒಂದು 50% ಹೆಲ್ಪ್ ಆಗಿದೆ ನನಗೂ. ಸೊ ನೀವು ಬನ್ನಿ, ನೀವು ಸುತ್ತಿ, ನೀವು ಎಂಜಾಯ್ ಮಾಡಿ. ಏನೇ ಹೇಳಿ, ವಿದೇಶದಲ್ಲಿ ಅಷ್ಟು ಕ್ಲೀನ್ ಸಿಟಿ ಮತ್ತು ವೆಲ್ ಮೇಂಟೈನ್ ಮಾಡೋದ್ರಿಂದನೇ ಇಷ್ಟು ಚೆನ್ನಾಗಿರೋದು. ಯಾಕೆ ಅಂದರೆ ಟೈಮ್ ಟು ಟೈಮು ಬಸ್ ಆಗಲಿ ಮೆಟ್ರೋ ಆಗಲಿ ಇರುತ್ತೆ.
ನಾವು ಫಸ್ಟ್ ತಪ್ಪು ಮಾಡಿದ್ವಿ ಏನಂತಂದರೆ, ನಾವು ಹೋಗ್ಬೇಕಿರೋ ಲೊಕೇಶನಿಂದ ಮತ್ತೊಂದು ಲೊಕೇಶನ್ಗೆ ಹೋಗ್ತೀವಿ ಅಂತಂದರೆ ದಯವಿಟ್ಟು ಅಲ್ಲಿಗೆ ಮೆಟ್ರೋ ಇದ್ದರೆ ಮಾತ್ರ ತುಂಬ ತುಂಬ ಯೂಸ್ಫುಲ್ ಆಗುತ್ತೆ. ಯಾಕೆ ಅಂದರೆ ಮೆಟ್ರೋ ಸಿಟಿಲಿ ಮೆಟ್ರೋ ಇದರಲ್ಲಿ ಹೋದರೆ ನಾವು ಆ್ಯಕ್ಚುಲಿ ತುಂಬ ಫಾಸ್ಟೆಸ್ಟಾಗಿ ಹೋಗ್ಬೋದು, ಸ್ವಲ್ಪ ನಡಿಬೇಕಾಗುತ್ತೆ ಅನ್ನೋದೊಂದು ಬಿಟ್ಟರೆ, ಈ ಬಸ್ಸಲ್ಲಿ ಹೋಗ್ತೀವಿ ಅಂದರೆ 5-10 ನಿಮಿಷದೊಳಗಡೆ ಎರಡೆರಡು ಮೂರು ಸ್ಟಾಪ್ಸ್ಗಳಿರುತ್ತೆ. ಆ ಸ್ಟಾಪ್ಸ್ಗಳನ್ನ ಕೊಟ್ಕೊಂಡು ಹೋಗಿ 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 ಹೋಗೋ ತನಕ ಮಿನಿಮಮ್ 1.5 hours ಜರ್ನಿ ತೊಗೊಬಿಡುತ್ತೆ ನಾವು ಒಂದರಿಂದ ಒಂದು ಲೊಕೇಶನ್ಗೆ ಹೋಗೋದಕ್ಕೆ. ಸೊ ನಾವು ಇವಾಗ ಅರ್ಥ ಮಾಡ್ಕೊಂಡಿದ್ದು ಏನಪ್ಪ ಅಂದರೆ, ನಿಯರ್ ಬೈ ನಮಗೆ ಮೆಟ್ರೋ ಸ್ಟೇಷನ್ ಇದೆಯಾ ಅಂತ ಸರ್ಚ್ ಮಾಡಬೇಕು. ಮೆಟ್ರೋ ಸ್ಟೇಷನ್ನ ನಾವು ಕ್ಯಾಚ್ ಮಾಡಿ ಮೆಟ್ರೋದಲ್ಲಿ ಓಡಾಡೋದ್ರಿಂದ ತುಂಬ ಯೂಸ್ಫುಲ್ ಆಗುತ್ತೆ, ಮತ್ತು ನಮ್ಮೆಲ್ಲದಕ್ಕಿಂತ ಜೊತೆ ಟೈಮ್ ಸೇವ್ ಆಗುತ್ತೆ. ಸಿಂಗಾಪುರಿಯನ್ಸ್ ಆ್ಯಕ್ಚುಲಿ ಬಾಡಿ ಬಿಲ್ಡಿಂಗ್ ಶೋ ಮಾಡೋಂಥ ಧನರಾಜು ವೈಶಾಂಕ್ ಅವ್ರನ್ನ ನೋಡಿ ಎನ್ಕರೇಜ್ ಮಾಡಿದ್ರು, ಖುಷಿಪಟ್ಟರು. ಸೊ ಭಾರತದಿಂದ ಬಂದು ಇಲ್ಲಿ ಬಾಡಿ ಬಿಲ್ಡಿಂಗ್ ಶೋ ಮಾಡ್ತಾಯಿದ್ರೆ ಆದ್ಮೇಲಿಂದ ನಿಮ್ಗೆ ಒಳ್ಳೇದಾಗೇ ಆಗುತ್ತೆ ಅಂತ ಹಾರೈಸಿದ್ರು. ತುಂಬ ಖುಷಿಯಾಯಿತು ಕೂಡ, ತುಂಬ ಏಜ್ಡ್ ಪರ್ಸನ್ನು, ಮತ್ತು ವಿಶ್ ಕೂಡ ಮಾಡಿದ್ದಾರೆ, ಆಲ್ ದಿ ಬೆಸ್ಟ್ ಹೇಳಿದ್ದಾರೆ. ಸಿಂಗಾಪುರಲ್ಲಂತೂ ಒಂದು ಸೈಡಲ್ಲಿ ಹತ್ತಬೇಕು, ಒಂದು ಸೈಡಲ್ಲಿ ಹಿಡಿಬೇಕು. ಅವ್ರು ಎಷ್ಟೇ ದೊಡ್ಡವರಾದ್ರೂ ಸರಿ, ಚಿಕ್ಕವರಾದರೂ ಸರಿ ಅನ್ನೋದೇ ಇದೆ. ಮತ್ತು ಹಾಗೇನೂ ಕೂಡ ಇಲ್ಲಿ ಲಾಕ್ ನೋಡ್ಬೋದು, ಇದು ಲಗೇಜ್ ಲಾಕರ್ ಇದು. ಸೊ ಲಗೇಜ್ ಲಾಕ್ ಆಗಿರ್ಬೋದು, ಬಾಕ್ಸ್ ಆಗಿರ್ಬೋದು, ಕರ್ಕೊಂಡು ಬಂದರೆ ಇಲ್ಲಿ ಹಾಕಿ ಇಲ್ಲೇ ಇರಬೇಕು ಅದನ್ನು. ಮತ್ತು ಪ್ರತಿಯೊಂದು ಟೈಮಿಂಗ್ಸ್ ಪ್ರಕಾರನೇ ಇಲ್ಲಿ ಬಸ್ ಕೊಡೋದು, ಅಥವಾ ಈಗ ಹೋಗ್ಬೇಕು ಈಗ ಬರಬೇಕು ಅಂತ. ಮತ್ತು ಸೀನಿಯರ್ ಸಿಟಿಸನ್ಗೆ ತುಂಬ ಬೆಲೆ ಕೊಡ್ತಾರೆ, ಅದೇನೇ ಆಗಿರಲಿ, ಪ್ರೆಗ್ನೆಂಟ್ ಆಗಿರ್ಬೋದು. ಆಮೇಲೆ ದಯವಿಟ್ಟು ಈ ಮುಖಾಂತರ ಸಿದ್ದರಾಮಯ್ಯ ಅವ್ರು ಕೇಳ್ಕೊಳ್ಳೋದು ಇಷ್ಟೇ, ದಯವಿಟ್ಟು ಸರ್ ಫ್ರೀ ಫ್ರೀ ಅನ್ನೋದನ್ನು ದಯವಿಟ್ಟು ಕೊಡಬೇಡಿ, ಯಾರಿಗೂ ಅವಶ್ಯಕತೆ ಇಲ್ಲ. ಫ್ರೀ ಅನ್ನೋದನ್ನು ಕೊಟ್ಟರೆ ಎಲ್ಲ ಸೋಂಬೇರಿಗಳಾಗ್ತಾರೆ, ಮನೇಲಿ ಕೂತಿರ್ತಾರೆ, ಕೆಲಸ ಮಾಡಲ್ಲ, ಡೆವಲಪ್ಮೆಂಟ್ ಆಗಲ್ಲ. ಭಾರತ ಡೆವಲಪ್ಮೆಂಟ್ ಆಗಬೇಕು ಅಂದರೆ ಫ್ರೀ ಅನ್ನೋದು ತೆಗಿಲೇಬೇಕು ಸರ್, ದಯವಿಟ್ಟು ಅದನ್ನು ತೆಗಿರಿ, ತುಂಬಾನೇ ತುಂಬ ಯೂಸ್ಫುಲ್ ಆಗುತ್ತೆ. ಹೊರಗಡೆ ಕಂಟ್ರಿಗಳಲ್ಲಿ ನೋಡಿದ್ರೆ ನಮಗೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ, ಯಾಕೆ ಅಂದರೆ ಅಲ್ಲಿ ಅಷ್ಟು ಡೆವಲಪ್ಮೆಂಟ್ ಆಗಿದೆ, ನಮ್ಮ ಭಾರತ ಯಾಕೆ ಹಿಂದುಳಿತಾ ಇದೆ ಅನ್ನೋದು ಗೊತ್ತಿಲ್ಲ. ಅದಕ್ಕೋಸ್ಕರ ಅಷ್ಟೇ, ಇವತ್ತೊಂದು ದಿನ ನಾವು ಹೋಗಿರೋ ಸಿಂಗಾಪುರಲ್ಲಿ $1.62 ಇದೆ. ನಾವು ₹1 ಕೊಟ್ಟರೆ ಅವ್ರು ₹62 ಕೊಡ್ತಾರೆ. ಒಂದು ಟೈಮ್ ಊಟ ಮಾಡ್ತೀವಿ ಅಂದರೆ ಮಿನಿಮಮ್ $5 ಕೊಡಬೇಕು. ಅದೇ $5 ಕನ್ವರ್ಟಬಲ್ ಮಾಡಿದ್ರೆ ನಾವು ಇಂಡಿಯನ್ ರುಪೀಲಿ ₹320 ದುಡ್ಡಾಗುತ್ತೆ. ಸೊ ಇದರಿಂದ ನಾವು ಕೇಳ್ಕೊಳ್ಳೋದು ಇಷ್ಟೇ, ದಯಮಾಡಿ ಫ್ರೀ ಫ್ರೀ ಅನ್ನೋ ಅದನ್ನು ಎಲ್ಲನೂ ಕೂಡ ಕ್ಯಾನ್ಸಲ್ ಮಾಡಿ, ಎಲ್ಲರೂ ಕೂಡ ವರ್ಕಲ್ಲಿ ಬ್ಯುಸಿ ಆದರೆ ನಮ್ಮ ಭಾರತನೂ ಕೂಡ ಡೆವಲಪ್ಮೆಂಟ್ ಆಗುತ್ತೆ, ನಮ್ಮ ಕರ್ನಾಟಕದ ನೆಕ್ಸ್ಟ್ ಲೆವೆಲ್. ಈ ಪ್ಲೇಸಲ್ಲಿ ಕಂಪ್ಲೀಟ್ ಆಗಿ ಇದು ಡಿಸ್ಪ್ಲೇ ಇರುತ್ತೆ, ಎಲ್ಲಿದ್ದೀವಿ ಏನು ಇರುತ್ತ ಅನ್ನೋದು. ಇಲ್ಲಿ ನಮ್ಮ ಚಿನ್ನಸ್ವಾಮಿ ಕ್ರೀಡಾಂಗಣ ಇದೆಯಲ್ಲ, ಸೊ ಅದೇ ಥರ ಇದು ಇಲ್ಲಿ ಈ ಜಾಗದಲ್ಲಿ ನಮಗೆ ಗೇಮ್ಸ್ಗಳು ಕಂಪ್ಯೂಟರ್ ಸಿಗುತ್ತೆ, ಕಂಪ್ಯೂಟರ್ ಸ್ಪೋರ್ಟ್ಸ್ ಮ್ಯಾನ್ಗಳೇ ಸಿಗೋದು ಇಲ್ಲಿ. ಆದರೆ ನಮ್ಮಲ್ಲಿ ಒಂದೊಂದು ಚಿಕ್ಕ ಚಿಕ್ಕದು ಈಗ ಡ್ಯಾನ್ಸ್ ಒಂದು ಕಡೆ ಇರುತ್ತೆ, ಮತ್ತು ಸಿಂಗಿಂಗ್ ಒಂದು ಕಡೆ ಇರುತ್ತೆ, ಆಮೇಲೆ ಜಿಮ್ ಬೇರೆ ಕಡೆ, ಜಿಮ್ನಾಸ್ಟಿಕ್ ಬೇರೆ ಕಡೆ, ಹಾಗೆ ಎಲ್ಲ ಕೂಡ ಡಿವೈಡ್ ಆಗಿರುತ್ತೆ, ಬೇರೆ ಬೇರೆ ಕಡೆ ಇರುತ್ತೆ. ಬಟ್ ಇದೊಂದು ನೋಡೋದಕ್ಕೆ ಮಾಲ್ ಥರ ಇರುತ್ತೆ, ಆದರೆ ಇದು ಕಂಪ್ಲೀಟ್ ಸ್ಪೋರ್ಟ್ಸ್ ಅಥಾರಿಟಿಗೆ ಬರುತ್ತೆ. ಇದು ಸ್ಪೋರ್ಟ್ಸ್ ಮ್ಯಾನ್ಗಳಿಗೂ ಇದೆಲ್ಲ ಸಿಗುತ್ತೆ, ಏಕೆಂದರೆ ಪರ್ಚೇಸು ಮಾಡ್ಬೋದು, ಸ್ಪೋರ್ಟ್ಸ್ ಆ್ಯಕ್ಟಿವಿಟಿಗಳೆಲ್ಲ ಕೂಡ ಇಲ್ಲೇ ಇರೋದು. ಫೈನಲಿ ತುಂಬ ಕಡೆ ಹುಡುಕಿ ಬಾಡಿ ಬಿಲ್ಡಿಂಗ್ ಶೋ ಆಗೋ ಅಂಥ ಸ್ಕ್ರೀನಿಗೆ ಬಂದಿದ್ದೀವಿ. DRC ಎಫೆಕ್ಟ್ ಕೊಡುತ್ತೆ, ಬಟ್ ಒಳಗಡೆ ಎಲ್ಲೆಲ್ಲಿಂದ ಬಂದು ಬಾಡಿ ಬಿಲ್ಡಿಂಗ್ ಶೋ ಮಾಡ್ತಾಯಿದ್ದಾರೆ ಅದನ್ನೆಲ್ಲನೂ ಕೂಡ ನಿಮಗೆ ಅಪ್ಡೇಟ್ ಮಾಡ್ತೀನಿ, ನೋಡ್ತಾಯಿರಿ ವೀಕ್ಷಕರೇ.